ಗುಂಡಜ್ಜಿ. ಹ್ಞೂ, ಬಾ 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 ಬಾ, ಬೇಡ ಬೇಡ, ಕೈ ಕೊಡು, ಹಿಡ್ಕೊಂಡು ಹೋಗುತ್ತೆ. ಎಂಥ ಹಳ್ಳ ದಾಂಟ್ಲೆ ಹೆದರ್ತು. ಅಯ್ಯೋ ಥೋ ನಿನ್ನ. ಕೊಡು ಕೊಡು. ಕೊಡು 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 ಅಂತ ಕೊಡ. ಇರಿ ಬರ್ತೇನೆ. ನಮಸ್ಕಾರ, ಎಲ್ಲ ಆರಾಮಿದ್ರಾ? ನಿಂಗೆಲ್ಲ ಆರಾಮಿದ್ಯಾ ಅನ್ಕೋತಾ ಇವತ್ತಿನ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಹಳ್ಳಿ ಜೀವನದ ಕಥೆಗಳು ಇಷ್ಟ ಆಗ್ತಾ ಇದ್ದೋಳರೆ ಲೈಕ್ ಶೇರ್ ಕಮೆಂಟ್ಸ್ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರಾದರೂ ಹೊಸಬರು ಬಂದಿದ್ರೆ ನನ್ನ ಚಾನಲ್ ಇಷ್ಟ ಆಗ್ತೋಳಾದರೆ ಒಂದೊಮ್ಮೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಬರ್ತಾ ಇರ್ತು. ಬನ್ನಿ, ಹವ್ಯಕ ಭಾಷೆಯಲ್ಲಿ ಈ ವಿಡಿಯೋ ಇದ್ದು ಇಷ್ಟ ಆಗ್ತೋಳಾದರೆ ಗೊತ್ತಿದ್ದಲ್ಲ ಲೈಕ್ ಕೊಟ್ಬಿಡ್ರಪ್ಪ. ಇನ್ನೊಂದು ವಿಷಯ ಹೇಳದೆ ಮರ್ತ್ಬಿಟ್ಟೆ ನೋಡಿ. ನನ್ನ ಚಾನಲಲ್ಲಿ ಇನ್ನೊಂದು ಕತೆ ಬರ್ತಾ ಇದ್ದು, ಸುಂದರ ಸಂಸಾರಾಳಿ. ಆ ಕತೆಗೂ ಸಹಿತ ಪ್ರೋತ್ಸಾಹ ನೀಡಿ. ಹಾಗೆಯೇ ಇದು ಹವ್ಯಕರಲ್ಲಿ ಅಂದರೆ ಮಲೆನಾಡಲ್ಲಿ ಹವ್ಯಕರ ಅತಿ ಹೆಚ್ಚು ವಾಸಿಸ್ತಾ ಇದ್ದ ಹವ್ಯಕರ ಜೀವನ ಶೈಲಿಯ ಒಂದಿಷ್ಟು ಮಾತು ಕತೆ ಮಾತ್ರ ಇದ್ದದ್ದು. ಇದು ಮಳೆಗಾಲ ಸಂದರ್ಭದಲ್ಲಾಗಿರೋದಕ್ಕೆ ಮಳೆಗಾಲದ ವಿಷಯದಲ್ಲಿ ಅಥವಾ ಮಳೆಗಾಲದಲ್ಲಿ ಬೆಳೆಯುವಂಥ ಬೆಳೆ ಅದೇನಿದ್ದೋ ಅದರ ಬಗ್ಗೆ ಒಂದಿಷ್ಟು ಮಾತುಗಳು, ಕತೆಗಳು, ಗಂಡ ಹೆಂಡತಿಯ ಸರಸ ಸಲ್ಲಾಪಗಳು ಇದ್ದು. ಅಡ್ಡಿಲ್ಯಾ, ಬನ್ನಿ ಕತೆ ಶುರು ಮಾಡುವ. ಅಯ್ಯೋ ಬಡ ಬಡನೆ ಬಾರೆ ಮಾರೈತಿ. ಎಂತ ಹಿಂಗೆ ಮಾಡ್ತಿರ್ತೀಯಪ್ಪ, ಹಳ್ಳ ದಂಟ್ಲು ಮಾತ್ರ ಶಿವರಾಮ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವಾ, ಸೇರಿ ನುಡಿವಾ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ, ಜೊತೆಯಾಗಿ ಹಿತವಾಗಿ. ಹೋಗ್ರಿ, ನಿಮ್ಗೆ ಯಾವಾಗಲೂ ತಮಾಷೆನೇ ಆಗುತ್ತಲ್ರ. ಅಯ್ಯೋ, ನಾನು ಹಳ್ಳ ದಾಂಟ್ಲ ಔತ್ಲೇಳ ಅನ್ಕೋತಾ ಇದ್ರೆ, ಅಯ್ಯೋ ಶಿವನೇಳಿ ಬಡ್ಕೋತಾ ಇದ್ರೆ ನಿಮಗೆ ಜೊತೆಯಾಗಿ ಹಿತವಾಗಿ ಪ್ರೇಮ ಗೀತೆ ಬೇರೆ. ಅಯ್ಯೋ ದೇವ್ರೆ. ಕೈ ಹಿಡ್ಕೊಂಡು ದಾಣಿಸಿ. ಬಾರೆ ಬಾರೆ ಹಳ್ಳ ದಾಟು ಬಾರೆ, ಬಾರೆ ಬಾರೆ ಬೇಗ ಬೇಗ ಹಳ್ಳ ದಾಟು ಬಾರೆ, ನಿಧಾನಕ್ಕೆ ದಾಟು ಬಾರಿ ಗುಂಡಜ್ಜಿ, ನಿಧಾನಕ್ಕೆ ದಾಟು ಬಾರಿ ಗುಂಡಜ್ಜಿ, ಬಾರೆ ಬಾರೆ ಅಚ್ಚೆ ಸೈಡು ಬಾರೆ, ಬಾರೆ ಬಾರೆ ಅಚ್ಚೆ ಸೈಡು ಬಾರೆ, ಹಳ್ಳ ದಾಟೆ ಗುಂಡಜ್ಜಿ. ಅಯ್ಯೋ ಶಿವನೇ, ಏನ್ರ ಈ ಹಾಡು ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಅಲ್ದಂದ್ರ ಇಂಥದ್ದು ಬಾರೆ ಬಾರೆ ಅಚ್ಚೆ ದಡಕ್ ಬಾರೆ. ಅಯ್ಯೋ ಎಂತೆಂಥ ಹಾಡು, ಎಂತೆಂಥ ಲಿರಿಕ್ಸ್. ಯಾರಾದರೂ ನೋಡಿದ್ರೆ ಎಂತ ಅನ್ಕೊಳ್ಳೋಣ ಈ ಗುಂಡಜ್ಜಿದು ಈ ವಯಸ್ಸಲ್ಲಿ ರೊಮ್ಯಾನ್ಸ್ ಬೇಕಾಗಿರ್ತ ಗೊತ್ತಿದ್ದ. ಅಯ್ಯೋ ಶಿವನೇ, ಗುಂಡಜ್ಜಿ ಬೇರೆಯವ್ರ ಮನೆ ಹೆಣ್ಮಕ್ಳು ಕೈ ಹಿಡಿದು ಹೋದ್ರೆ ನಂಗೆ ಕೆರೆ ತಗೊಂಡು ಹೊಡಿಯವು. ಒದಿಯ ನನ್ನ ಹೆಂಡತಿ ನನ್ನ ಇಷ್ಟ ನನ್ನ ಕಷ್ಟ ನಾನು ಕೈ ಹಿಡ್ಕೊಂಡು ಹಳ್ಳ ದಾಟಿಸಿದ್ರೆ ಸಪ್ತಪದಿ ತುಳಿದ್ನಿಲ್ಯೇನೆ. ಎಲ್ಲ ಕಾಲಕ್ಕೂ ಎಲ್ಲ ಕಷ್ಟ ಸುಖದಲ್ಲೂ ನಿನ್ನ ಜೀವನದಲ್ಲಿ ನಾನು ಭಾಗಿಯಾಗಿರ್ತ ಹೇಳಿ ಸಪ್ತಪದಿ ತುಳಿದೆ. ಎಂತ ಇದೆ ಮರೀತಿ, ಎಂತಕ್ಕೆ ನಾಚಿಕೆ ನನಗೆ. ನನ್ನ ಹೆಂಡತಿ ಕೈ ಹಿಡಿಲಿ ನಂಗೆಂತಕ್ಕೆ ನಾಚಿಕೆಯಪ್ಪ. ಅಯ್ಯೋ ನಿನ್ನ. ಹೌದಾ ಅಲ್ದ ಸ್ನೇಹಿತರೆ, ನನ್ನ ಹೆಂಡತಿ ಕಷ್ಟದಲ್ಲಿದ್ದಾಗ ನಾನು ಕೈ ಹಿಡಿದು ಎತ್ತದ್ದೆ ಇನ್ಯಾರಪ್ಪ ಎತ್ತುತ್ತಾ ಅಲ್ದಂದ್ರ? ಬೇರೆ ಯಾರೋ ಬಂದ್ಕೊಂಡು ಅದು ಮಾಡಿದ್ರೆ ತಪ್ಪಪ್ಪ. ಕೈ ಹಿಡಿದು ಹೇಳೋದು ಮಾಡಿದರೆ ನಮ್ಮ ಹೆಂಡತಿ ನಮ್ಮ ಇಷ್ಟ ನಾವು ಮಾಡ್ಕೊಂಬೋದು ಅಲ್ದಂದ್ರ ನಿಂಗಕ್ಕೇನಾರು ನಾಚಿಕೆತಾ? ನಾನು ಹೇಳಿ ಸರಿ ಇದ್ದು ತಾನೆ? ಸರಿ ಇದ್ದೊಳಗೆ ಒಂದು ಲೈಕ್ ಕೊಡಿ. ಬನ್ನಿ ಮುಂದುವರಿಸುವ. ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ, ಜೊತೆಯಾಗಿ ಹಿತವಾಗಿ. ಕಾರ್ಯೇಷು ದಾಸಿ ಕರುಣೇಷು ಮಂತ್ರಿ, ಭೋಜೇಷು ಮಾತಾ ರೂಪೇಷು ಲಕ್ಷ್ಮೀ, ಕ್ಷಮಯಾ ಧರಿತ್ರಿ ಶಯನೇಷು ರಂಭಾ. ಹೃದಯವು ಬೆಳಗಲು ಬದುಕದು ಮಿನುಗಲು ಸತಿ ಮನಸೊಂದೇ ಜ್ಯೋತಿ, ಕರೆದರೆ ಚೈತ್ರದ ನೆನೆದರೆ ಸ್ವರ್ಗವ ಪಡೆಯಲು ಸತಿಯೇ ಸ್ಫೂರ್ತಿ. ಸುಮತಿ ಸುಮತಿ ಶ್ರೀಮತಿ ಹರುಗುಣಗಳೇ ನಿನಗಾರತಿ, ಮನೆಗೆ ಮನಕ್ಕೆ ನೀನೇ ಘರತೆ. ಈ ಹಳ್ಳ ಮಾತ್ರ ಎಲ್ಲೋದ್ರೂ ನಾನು ಬಿಡ್ತಾನೆ ಕಾಣ್ತೀಯಪ್ಪ ದೇವ್ರೆ. ಕೆಳಬದಿ ಹಳ್ಳ ನೋಡಿದ್ರೆ ಯಮ್ಮ ನೀರು ಮಣ್ಣು ಕರಡು ಬರ್ತಾ ಇದ್ದು ಬೇರೆ. ಯಪ್ಪ ದೇವ್ರೆ ಎಂತ ಹೇಳವಪ್ಪ.
ದೇವ್ರೇ, ಈ ಗುಂಡಜ್ಜಿ ಗುಂಡಂಗಿದ್ದದಕ್ಕೂ ಜೀವ ಒಲ್ದು ಓಪೋದಕ್ಕೂ ಸರಿಯಾಯ್ದಪ್ಪ. ಈ ಜೀವ ಕಟ್ಕೆ ಹಳ್ಳ ದಾಂಟುದು ಅಂದ್ರೆ ಅದಕ್ಕೆ ಜೀವ ಹೋತು. ಅಯ್ಯೋ ಗುಂಡಜ್ಜಿ ಎಂಥ ನಮ್ನಿ ಹೆದರ್ತೀಯ, ಭಾರಿ ಮರೆ ಐತಿ. ಅಯ್ಯೋ ಶಿವ ರಾಮ, ಈ ನಮ್ನಿ ಹೆದರಡ ಮರ ಐತಿ. ಈಗೆಂತ ಮುಯಿ ಬಂದದ್ದು ಇದ್ರೊಳಗೆ ಬಿ ಪಿ ಹೆಚ್ಚತ್ತ ಹೆಂಗೆ ಹೇಳಿ ನಾಕೇತಿ ಅದು. ಎಂಥ ಹಳ್ಳ ನೋಡಿರು ಹೆದರಿಕೆ ಎತ್ತುವತ್ತೆ, ಅತ್ಲ ಬದಿಗೆ ನೀರು ದಾಂಟುದು ಅಂದರೆ ಹೆದರಿಕೆ ಎತ್ತುವತ್ತೆ. ಒಟ್ಟು ಆಸ್ಪತ್ರೆಗೆ ಕರ್ಕೊಂಡೇ ಬರಕತ್ತ ಹೆಂಗೆ ನೀನು? ಬಿ.ಪಿ ಇಲ್ಲ, ಮಣ್ಣನ್ ಗಟ್ಟಿನೂ ಇದೆ. ಈ ನಮ್ನಿ ಆ ಅಡಿಕೆ ದಿಬ್ಬದ ಸಂಕಳೆ ಹಾಕಿದ್ದೀನಿ. ಹಿಂಗ ಆ ಸಂಕಳೆ ಅಂತ ದಾಂಟ್ ಬಪ್ಪಲ ಅವತಾಳಿ ಒಂದು ಚಲೋ ಸಂಕಳೆನ ಹಾಕಿ ಮಾಡ್ತಿರ್ಲಿಲ್ಲ. ಜಾರ್ಕೆ ಗುಂಡಿ ಅವತ್ತು ಈ ಮಳೆಗಾಲದಲ್ಲಿ ಒಂದು ಬದಿಗೆ ಹೇಳಿ ನೀವಕ್ಕೆ ಹೇಳ್ದಂಗಾಯ್ತು. ಜೀವ ವಜ್ಜೆ ಇದ್ದಕ್ಕೆ ಇದಕ್ಕೆ ದಾಂಟ್ ಬಪ್ಪಲ ಅವತ್ಲದೆ ಅನಿಸ್ತಿ. ಹೆಂಗೆ ಕೇಳಲ್ಲ, ಮಕ್ಕೋಕಾದ್ರೂ ಅಷ್ಟೇ ದಾಂಟ್ ಹೊಪ್ಪಲಲ್ಲ ಅವತ್ಲೆ. ನೀವಾಗ ದಿನ ತಿರುಗಿ ರೂಢಿ ಆಯ್ದು ಅಭ್ಯಾಸ ಆಯ್ದು ಹೊಡೆದು ದಾಂಟ್ ಹೋಗ್ತು ಹೇಳ್ಕೊಂಡು ಎಲ್ಲಾರು ಮಾತ್ರ ಜಾರಿ ಹೋತು ಅಂದ್ರೆ ಆತು. ಮತ್ತೆ ಕೆಳಗೆ ಹಳ್ಳಕ್ಕೆ ಸೀದಾ ಹೋಗಿ ಸಮುದ್ರಕ್ಕೆ ಪಾರ್ ಸೇರಿ ಶಿವನ ಪಾದ ಸೇದ್ರು ಅಡ್ಡಿಲ್ಲ ಇತ್ತು. ಒಲೆಯಾರು ಮಧ್ಯದಲ್ಲಿ ಮೂಳು ಜೀಡಿ ಸಿಕ್ಕ ಬಿದ್ಕಣಕಾದು ಹೊಯ್ಯೋ ನರಳು ತಿಪ್ಪಂಗೆ ಆಗದೆ ಹೋದ್ರೆ ಸಾಕಾಯ್ತು ಇಷ್ಟೇ. ಹಳ್ಳದಲ್ಲಿ ಒದ್ಕೊಂಡ್ರೆ ಹೋಯ್ತು ನೀರು, ಅಲ್ಲಾಳೈತ್ಲೆ ಅರ್ನಡಿ ಆಯ್ ಬಿದ್ರೆ ಕಷ್ಟ. ಅಯ್ಯೋ ದೇವ್ರೆ, ಎಂಥ ಅಕ್ಕೈದೆ ಮರೈತಿ. ಯಾ ನಮ್ನಿ ಜೀವನದ ಹೆದರಿಕೆ. ಮದುವೆ ಆಯ್ತು, ಮಕ್ಕಳು ಮದುವೆ ಆಯ್ತು, ಮೊಮ್ಮಕ್ಕಳು ನೋಡಿ ಆಯ್ತು, ಜೀವನ ಮುಗತ್ತಲ್ಲ. ಆದ್ರೆ ಮತ್ತೆ ಅಂದ್ರೆ ನಿಂಗೆ ಜೀವನದ ಮೇಲೆ ಆಸೆ ಹೋದ್ರೆ ಹೋಗ್ತು ಬಿಡು. ಶಿವ ಕೊಟ್ಟು ಭಿಕ್ಷೆ ಶಿವನ ಪಾದ ಸೇರಿತದೆ ಅನ್ಸಿರತ್ತಪ್ಪ. ಅಯ್ಯೋ ದೇವ್ರೆ, ಏನು ಗುಂಡಜ್ಜಿಯೋ, ಬಾ ನೀನು. ಹಳ್ಳಕ್ಕೆ ಒಂದು ಚಲೋ ಮಾಡಿ ಸಂಕಳೆ ಹಾಕ್ಸಿ ಹೇಳಿದ್ರೆ ಇವಕ್ಕೆ ಬ್ಯಾಡದ್ದು ಹೋಯ್ದಷ್ಟು ಹೇಳ್ತಿರ್ತ. ಕಾಲು ಜಾರ ಅಲ್ಲಿ ಬಿದ್ಕೊಂಡು ಎಲ್ಲರೂ ಕೈ ಕಾಲು ಸೊಂಟ ನೋವು ಮಾಡ್ಕೊಂಡ್ರೆ ನೋಡ್ಕೊಂಬವೇ ಅದು ನಾನಂಗೆ ಹೇಳಿ ಗೊತ್ತಾಗುತ್ತೆ. ಅಲ್ಲ ನೀವಕ್ಕೊಂದು ಚಲೋ ಸಂಕಳೆ ಮಾಡೋದು ಅಲ್ಲ. ಆ ಪಂಚಾಯತ್ ಹೋಯ್ಕಣ ಒಂದು ಕಾಲು ದಾರಿ ಯಾರು ಮಾಡ್ಕೊಡಕ್ಕೆ ಹೇಳ್ತಲ್ದಂದ್ರೆ ನಿಂಗೆ ಹೋಯ್ ಬರೀ ಓಟ್ ಹಾಕೋದು ಒಂದೇ ಅವತ್ತು ಬಿಟ್ರು ಒಂದು ದಾರಿ ಸಹಿತನೂ ಸಮ ಮಾಡ್ಕೊಡ್ತಿಲ್ಲ ಅಂದ್ರೆ ಎಂತ ಕಾತು. ಎಷ್ಟು ಜನ ದಿನ ಬೆಳಗಾಯ್ದನೆ ಈ ಸಂಕಳಲ್ಲಿ ತಿರುಗ್ತಾ ಹೇಳ್ತಾರೆ. ಒಂದು ಕಲ್ಪನೆ ಇದ್ದ ಒಂದು 4 ಜನ ಹೋಯ್ ಸೇರಿ ಹೇಳಿಡ್ತಾರೆ ಹಿಂಗೆ ಪಂಚಾಯತ್ ಹೋಯ್ ಇಂದು ಈ ವರ್ಷ ಬರಲಿ ಚುನಾವಣೆಗೆ ಮತ ಕೇಳಲಿ ಆನೆ ಹೇಳ್ತೆ. ಇರಲಿ ಅಲ್ಲವ ಹಿಂಗೆ ಹೇಳದೆ ಒಳಗೆ ಕಳಿಬೇಕಾರೆ ಅವ್ರ ಹೆಸರನ್ನ ಕೆಟ್ಟ ಹಾಕೋತು ನಾ ಇವಕ್ಕೆ ಕೆಟ್ಟ ಹಾಕೋತು ಹೇಳ್ಕೆತ್ತ ಹೇಳುದೇ ಇಲ್ಲ. ಒಂದು ಸಂಕಳೆ ಮಾಡಿಸ್ಲಾಗ್ಲಿಲ್ಲ ನೀವಕ್ಕೆ ಹೇಳಿ. ಸರ್ಕಾರದವ್ರ ಹತ್ರ ಅದೊಂದು ಬೇಡಿಕೆ ಇಡ್ಲಾಗ್ಲಿಲ್ಲ. ದಿನ ಬೆಳಗಾದ್ರೆ ಎಷ್ಟು ಜನ ತಿರುಗ್ತಿ ಈ ಹಾಳದಲ್ಲಿ ನಿಂತುವ. ಬ್ಯಾಸ್ಗೆಲಪ್ಪ ಹಾಳದಲ್ಲಿ ಇಳಿದಾರ ಹೋಗ್ಲಾವ್ತು, ಮಳೆಗಾಲಪ್ಪ ಹೋಗ್ಲಾವ್ತಾ. ಅಯ್ಯೋ ಇರಿ ಈ ವರ್ಷ ಯಾವುದು ಬರಲಿ ಚುನಾವಣೆ ಓಟ್ ಕೇಳಲಿ ಆನೆ ಹೇಳವನೇ ನಿಂತ್ಕೊಂಡು. ಇಲ್ಲದಿದ್ರೆ ಓಟ್ ಹಾಕಲೇ ಬತ್ನಿಲ್ಲತ್ತೆ. ಹಬ್ಬ ಅಂತೂ ಇಂತೂ ದಾಂಟ್ ಬನ್ನು ಪಾಪಿ ಬಡ ಜೀವವೇ ಬದುಕುಳಿದೆ. ಅಂತೂ ನಾಳೆಯಿಂದ ಮತ್ತೆ ಕೊಳೆ ಅಡಿಕೆ ಅಲ್ಲ ಬಣದ ಅಡಿಕೆನೇ ಹಿರ್ಕ್ಲವಪ್ಪ ಅವನ್ನ ನೋಡ್ಲಿಕ್ಕೆ. ಹಿಂಗೆ ಸಂಕಳೆ ರಿಪೇರಿ ಮಾಡಿಸಿ ಕಡಿ ಬತ್ತೆ ಯಾವುದಕ್ಕೂ. ಈ ನಮ್ನಿ ಸಂಕಳೆ ಏನಾದ್ರು ಬೊಪ್ಲು ಹೊತ್ಲೆ ಈ ನಮ್ನಿ ಜ್ವರಗಳು ಮಳೆ ಒಂದು ಬಂದಿದೆ ಹೊತ್ತು ದಾಂತಿಲ್ಲ. ನೋಡು ಮಳೆ ಶುರು ಆಗಿ ಹೊತ್ತು, ಸಣ್ಣ ಹೊನಿ ಬೀಳ್ ಹೊಣಕೆ ಹೊತ್ತು. ನೀ ಹತ್ರ ಹೇಳಿದ್ದೆ ಬ್ಯಾಗ್ ಹೋಪ ಬಡನೆ 3 ತಾಸು ಮಾಡ್ತಿರಡ. ಮಳೆ ಬಪ್ಪುದ್ರೊಳಗೆ ಮನೆ ಮುಟ್ಕೊಂಬ ಏನಕ್ಕೆ ಮಕ್ಕಳು ಶಾಲೆ ತಗೊಂಡಪ್ಲ ಹೋಗಳಿ. ನೀನು ನೋಡಿರೆ 3 ತಾಸು ಆ ಹಳ್ಳ ದಾಂಟ್ಲೆ ಜೀವ ಬಂತಾಗ ಮಾಡ್ತೆ ನೋಡಿ. ಮಳೆಗೆ ತೊಯ್ಕೊತ್ ಹೋಗ ಮನೆಗೆ. ಇವಕ್ಕೊಂದು ಕಪ್ಪೆಯ ಕಂಬಳಿ ಅಂತ ಶೆಟ್ಟಿಗೆ ಮಪ್ಪಲ ಇಲ್ಲ ಇವಕ್ಕೆ. ಹಿಂಗೆ ಬಂದು ಖಾಲಿ ಕೈಯಲ್ಲಿ ಕತ್ತಿ ಒಂದು ಹಿಡ್ಕೊಂಡು ಅದರ ತಕೊಂಬರೇಡ ಕಪ್ಪೆಯ ಕಂಬಳಿ ಅನ್ಸು ನೋಡಿ. ಅಯ್ಯೋ ನನಗೆ ಹೇಳಿ ಅನ್ಕೆ ಬಿಟ್ಟು ನಿಂಗೆ ತಡೀರಿ ಅವ್ರು ಅನ್ಸಲ್ಲ ಇದ್ದಂಗೆ ಹುಡುಗಿ ನೇಡಿ ಅದೇ ಆ ಮರನ ಕೆಳಗಾರ ಹೋಗಿ ನಿಂತ್ಕೊಂಬ ಮಾತ್ರ ಮಳೆ ಹೊಳುವತ್ತ ನೋಡ್ಕೊಂಡು ಕಡಿಗೆ ಹೋಪ. ನಿಂಗ ಬೇಕಾರೆ ಮರನ ಕೆಳಗೆ ಕುತ್ಕೊಳ್ಳಿ. ಏನಂಗಂತೂ ಸುಡುಕಂಬ ಸಿಕ್ಕಿತಪ್ಪ. ತಡಿಯ ಮಳಿಯ ಮಾತ್ರ ಒಂದೇ ಸಲ ಜ್ವರ ಬಿಡಿಡ ತಡಿ. ಮೊಯ್ ನೆನೆಯದ್ದಂಗೇನೋ ಆತು. ಈಗ ಹೆಂಗೆ ಮಾಡೇ ಹೋಗೋದು ಗುಂಡಜ್ಜಿ. ಮಳೆ ಜೋರಾಗ್ದಂಗೆ ಕಾಣ್ತು, ಸಿಕ್ಕಾಪಟ್ಟೆ ಮಾಡಾಗೊತ್ತು. ಈ ಅಡಿಕೆ ಹೊತ್ಕೊಂಡು ಹೆಂಗೆ ಮಾಡಿ ಹೋಗೋದೆ. ಅಯ್ಯೋ ದೇವ್ರೆ. ಅಲ್ಲ ಗುಂಡಜ್ಜಿ ಮಳೆ ಬತ್ತಾ ಇದ್ದಲೆ ಅದಕ್ಕೆ ಮಾತ್ರ ಬೆಚ್ಚಂಗ ಅವತ್ತೋಳ ಹೊಕ್ರ ಬಂದೆ. ಇಷ್ಟು ಸಾಕನೆ? ಇನ್ನೊಂಚೂರು ದೂರ ಬಾಳ ಹೆಡೆ ನೀರು ಒಳಗೆ ಒಪ್ಪಂಗಿಪ್ಪಲಿಲ್ಲ ನೋಡಿ. ಮಾತ್ರ ದೂರ. ಅಯ್ಯೋ ಶಿವನೇ ಎಂತ ಹೇಳುದಪ್ಪ. ಮಳೆ ಬತ್ತಾ ಇದ್ದು ಬೆಚ್ಚಂಗೆ ಗೂಡು ಹೊಕ್ಕಂಬ ಅನ್ಕೊಂಡ್ರೆ ಮುತ್ತು ನೀರ ಹನಿಯ ತಾಮ್ ತನನ ತೋಮ್ ತನನ ಮುತ್ತು ನೀರ ಹನಿಯ ಧೀಮ್ ತನನ. ಶಿವನೇ ಮಳೆರಾಯ ಎಷ್ಟೊತ್ತಿಗೆ ಬಂದಪ್ಪನಪ್ಪ. ಅಡಿಕೆ ಅಷ್ಟು ಮನೆಗೆ ತಗೊಂಡು ಹೋತು ಹಾಕ್ಕೊಂಡ್ಬಿಟ್ರೆ ಒಂದು ಬದಿಗಾಯ್ತು. ಮಳೆಗಾಲ ಶುರುವಾಯ್ತು ಅಂದ್ಮೇಲೆ ಕೇಳವ. ಇವತ್ತೇನೋ ತಡಾಗ ಮಳೆ ಮಾತ್ರ ಬಿಡದಿತ್ತು. ತೋಟಕ್ಕೆ ಹೋಯ್ಬಪ್ಪ ನೆನ್ಸಿರೆ ಸಮ ದಾರಿಲೇ ಮಳೆ ಸಿಕ್ಕವ. ಹತ್ತಿರ ಇನ್ನು ಹತ್ತಿರ ಬರುವೆಯಾ
ಹತ್ತಿರ ಇನ್ನು ಹತ್ತಿರ ಬರುವೆಯ ಹೇಳೆ ಸತಿ ನೀನೇ ಗತಿ ಹೇಳೆ ಸತಿ ನೀನೇ ಗತಿ ಹತ್ತಿರ ಬರುವೆನು ಇನ್ನು ಹತ್ತಿರ ಬರುವೆನು. ನಿಂಗೆ ಆಡ್ತಿದ್ದ ಅವತಾರವೋ ಹಾಡ್ತಿದ್ದ ಭಾಷೆಯೋ, ಅಯ್ಯೋ ಶಿವ ರಾಮ, ಎಂತ ಹೇಳುವ ಅಚ್ಚಿಗಿಚ್ಚಿ ನೋಡ್ತಿದ್ದವು, ಎಂತ ಅನ್ಕತ್ತಳದೊಂದು ಪರಿಜ್ಞಾನ ಬಿಡದಲ್ಲ. ಅಯ್ಯೋ ಶಿವ ರಾಮ, ಏನು ಹೇಳಪ್ಪ. ಅಯ್ಯೋ ಇನ್ನು ಹತ್ತಿರ ಬರುವೆನು ಬರುವೆನು ಇನ್ನು ಹತ್ತಿರ. ಅಮ್ಮ ದೇವ್ರೆ, ಅಲ್ಲ ಗುಂಡಚ್ಚಿ, ಹತ್ರ ಬನ್ನಿ ಕರೆದವ್ ನೀನು ನೋಡಿರ್ ತೊಳ್ಳಂಕಿದ್ದೆ. ಶಿವರಾಮ ದೇವ್ರೆ. ಸ್ನೇಹಿತರೆ, ನಿಂಗ ನೋಡ್ತಿದ್ದೆ ಹೌದಾ ಅಲ್ದ? ಗುಂಡಜ್ಜಿನೇ ಅಲ್ದ ಹತ್ರ ಬನ್ನಿ ಹೇಳ್ಕರದ್ದು. ಯಮ್ಮ ಹೆಂಗೆ ಒಳ್ಳೆ ಸಿಡ್ಲು ಹೊಡೆದಂಗೆ ದುಡ್ಡಾಗ್ತಾ ಇದ್ದು. ಅಯ್ಯ, ಎಂತ ಕತೆಯಪ್ಪ ಇದು. ಹತ್ರ ಬನ್ನಿ ಹೇಳೋದು ಅದೇ, ದೂರ ಹೋಗಿ ಹೇಳೋದು ಅದೇ, ಹತ್ರ ಬನ್ನಿ ಹೇಳೋದು ಅದೇ, ದೂರ ಹೋಗಿ ಹೇಳೋದು ಅದೇ. ಅಯ್ಯೋ ಇಲ್ಲಿ ಬಬ್ಲು ಹೇಳಿದ್ದೆ ಅಂತ ಪ್ರೀತಿ ಮಾಡ್ಲಿ ಮಳೆಗಾಲದ ಚುಮು ಚುಮು ಚಳಿಲಲ್ಲ. ನಾವು ನಿಂತದ್ದು ಬಿದಿರಿ ಹಿಂಡಿ ಕೆಳಗಡೆ. ಅಲ್ಲೇನಾದ್ರೂ ಕಳ್ಳೆ ಬೈಂದಾಗ ಹುಡುಕ್ರ ಮಾತ್ರ ಈ ಮಳೆಗಾಲಕ್ಕೆ ಒಂದೇ ಒಂದು ಕಳ್ಳೆ ತಿಂದ ಇಲ್ಲ. ಕಳುಲೆ ಪಲ್ಯ ಆದ್ರೂ ಮಾಡ್ಲಾಗ್ತು. ಹೋಗಿ ಬೈಂದ ನೋಡಿದ್ರ ಒಂದು ದಿವಸ ಕಳ್ಳೆ ಹುಡುಕ ಬೈಂದ್ರ ನಿಂಗ. ಇಷ್ಟ ಅತ್ಲಾಗಿ ತಿರುಗ್ತಾ ಇರ್ತೀವಿ. ಏನಾದ್ರೂ ಬಿದಿರಿ ಹಿಂಡಿದ್ದ ನೋಡ್ಕೊಂಡು ಒಂದು ಕಳಲೆದ ಇದ್ದ ನೋಡುವ. ಕಳಲೆ ತಗೋಬಪ್ಪ ಹೇಳುದು ಏನಾದ್ರು ಒಂದು ಇದ್ದ. ವರ್ಷಕ್ಕೊಂದ್ಸಲ ಕಳಲೆ ಪದಾರ್ಥ ತಿನ್ನೋದೇ ಹೋದ್ರೆ ಆಗ್ತದೆ. ನಾವು ಇಂಥ ಮಲೆನಾಡಲ್ಲಿ ಇದ್ಕೊಂಡ್ಕಾದು ಕಳಲೆ ಬಪ್ಪದು ಕಮ್ಮಿ ಆಗಿ ಅಲ್ಲಾಡಲ್ಲ. ನೋಡಿ ಆ ಬಿದಿರಿನಲ್ಲಿ ಕಳಲೆ ಇದ್ದ ಹುಡುಕ್ರೆ ಮಾತ್ರ. ಇಲ್ಲಿ ಮಳೆ ನಿಂತ್ಕಡೆ ಎಂತ ಮಾಡೋದು? ಹೆಂಗಂದ್ರೆ ಮೈ ನೆಂದು ಫಸ್ಟ್ ಅಂತ ನೆಂದೋಯ್ದು, ಮೈ ಎಲ್ಲ ಒದ್ದೆ ಫಸ್ಟ್ ಅಂತ ಒದ್ದೆ ಇದು. ಮನೆಗೆ ಹೋಗಿ ಮಿನ್ಕೊಂಡ್ರಾತು. ಅದು ಕಳಲೆ ಬೈದ ನೋಡಿ ಹೋಗಿ. ದೇವ್ರೆ, ಅಯ್ಯೋ ಏನೋ ಟೆನ್ಷನಲ್ಲ ನಾನು. ಶಿವರಾಮ, ಈ ಹೆಂಗಸ್ರ ಕಣ್ಣಿಂಗೆ ಆ ಕಳಲೆ ಪಳಲೆ ಕೆಸನ್ ಸೊಪ್ಪು ಅದು ಇದು ಕಾಣೋದು ಸಾಕಪ್ಪ ನಿಂಗಳ ಕಣ್ಣಿಂಗೆ. ಶಿವರಾಮ ಆಯ್ತು. ಆದ್ರೆ ಒಂದು ಕಂಡೀಷನು, ನನಗೆ ಅಕ್ಕಿ ರೊಟ್ಟಿ ಕಳಲೆ ಪಲ್ಯ ಮಾಡ್ಕೊಡವು. ಅಡ್ಡಿಲ್ಯಾ? ಇದ್ದ ನೋಡಿ ಹುಡುಕ್ತೆ ನೋಡು, ಇಲ್ಲ ಅಂದ್ರೆ ಇಲ್ಲೇ. ಒಂದು ದಿವಸ ಕಳಲೆ ತಪ್ಪು ವಿಚಾರ ಇಲ್ಲ ನೋಡು. ಅಲ್ಲಿ ಕಳಲೆ ಇದ್ದ ನೋಡಿ ಹೇಳಿದ ತಕ್ಷಣ ಕಳಲೆ ಪಲ್ಯ ಅಕ್ಕಿ ರೊಟ್ಟಿ ಬೇಕಡ. ಏನೋ ಒಂದು ಮಾಡ್ತೆ. ಅಲ್ಲಿ ಕಳಲೆ ಇದ್ದ ಮುಂಚೆ ನೋಡಿ ನಾನು ಏನಾದ್ರೂ ಸೊಪ್ಪು ಸದ ಸಿಕ್ಕಿದ್ರೆ ಮನೆಗೆ ಹೋಗ್ಕೊಂಡು ಏನಾದ್ರು ಅಡುಗೆ ಮಾಡ್ಲ ಸಸಾರ ಆಗ್ತಾಳು ಅನ್ಕೋತಾ ಇದ್ರೆ ನಿಂಗ ನೋಡಿದ್ರೆ ಅಕ್ಕಿ ರೊಟ್ಟಿ ಕಳಲೆ ಪಲ್ಯ. ಸೊಸೆ ಬಂದಿದ್ದೇನೆ ಮಾಡಿ ಹಾಕ್ಲಿ ಹೇಳುವ. ನನ್ನ ಹತ್ರ ಎಲ್ಲ ಹಾಕ್ಲಿಯಪ್ಪ. ನಾನು ಚೊಕ್ಕ ಮಾಡಿ ಕೊಚ್ಚಿಡುತ್ತೆ ಅಷ್ಟೇ. ನಿಂಗ ಅಲ್ಲಿ ಇದ್ದ ನೋಡಿ ಕಳಲೆ. ಕಡಿಗೆ ನೋಡುವ ಎಂತ ಮಾಡೋದು ಅವಳು. ಆಯ್ತಾಯ್ತು ಮಾರಾಯ್ತಿ, ಅಮ್ಮೋರ ಆಜ್ಞೆ, ಎಂತ ಮಾಡ್ಲಾಗ್ತು. ನೋಡ್ತಾ ಇರು. ಮಳೇಲಿ ತೊಯ್ದ ಇದು. ಈ ಬಾಳೆ ಹೆಡೆ ಸುಡ್ಕೊಂಡು ಅದು ಕಳಲೆ ಹೆರ್ಕಲಪ್ಪದಪ್ಪದ ಕಳಲೆ ಕಡಿಲೆ. ನೀ ಒಬ್ಬ ಹೇಳ್ತೇಳಿ ಆಯ್ತು ಬಿಡು, ನೀ ಹೇಳಿದ್ದೆ ಉಂಟು. ಈ ಹವ್ಯಕರು ಯಾವುದಾದ್ರೂ ಬಿಡ್ತ, ಆದರೆ ಕೆಸನ ಬೆಳ್ಳು ಕಳಲೆ ಇನ್ನು ಅತ್ಲಾಗಿತ್ಲಾಗಿ ಎಲ್ಲಾದ್ರೂ ಸಿಕ್ಕ ಸೊಪ್ಪು ಸೊದೆ ಹಲಸಿನಕಾಯಿ ಅಂಥದ್ದು ಮಾವಿನಕಾಯಿ ಎಲ್ಲ ಬಿಡು ಮಾತೇ ಇಲ್ಲಪ್ಪ. ಹವ್ಯಕರ ಅಡಿಗೆಯಲ್ಲಿ ಅದಷ್ಟು ಇದ್ದತ್ತು ಒಳಾದ್ರೆ ಅದರಂಥ ರುಚಿ ಅಡುಗೆ ಇನ್ನೊಂದು ಹೆಂಗಸರು ಮಾಡತ್ವೇ ಇಲ್ಲೇ ಅಲ್ದ. ಅಪ್ಪೆ ಹೋಳಿ ತಂಬಳಿ ಎಲ್ಲ ಬಾರಿ ಚೋಲೋದು. ಹವ್ಯಕರ ಮನೆ ಅಡಿಗೆ ಬಾರಿ ಚೋಲೋದು. ವೆರೈಟಿ ಆಫ್ ಅಡಿಗೆ ಇರುತ್ತೋ. ಮಾವಿನಕಾಯಿ ಗೊಜ್ಜು ಮಾವಿನಕಾಯಿ ಅಪ್ಪೆ ಹೋಳಿ ಮಾವಿನಕಾಯಿ ತಂಬಳಿ ಭಾರಿ ಫೇಮಸ್ಸು. ಚಕ್ಕೆ ಪೊಳಜ ಹಸಿನಕಾಯಿ ಹುಳಿ ಬಾರಿ ಬೆಸ್ಟ್ ಆಗ್ತು. ಹಸಿನಕಾಯಿ ಚಿಪ್ಸು ಅಂತೂ ಗರ್ ಅಂತೂ. ಇನ್ನ ಅಕ್ಕಿ ರೊಟ್ಟಿ ಸೌತಿಗೆ ಕಳಲೆ ಪಲ್ಯ ಇದ್ರೆ ಬಾರಿ ಚೋಲೋದಾಗ್ತು. ಹವ್ಯಕರ ಮನೆ ಅಡಿಗೆ ಅಂದ್ರೆ ಬಾರಿ ಸೂಪರು. ವೆರೈಟಿ ಆಫ್ ಅಡಿಗೆಯಲ್ಲಿ ಭಾರಿ ಫೇಮಸ್ಸು. ಎಲಗುರ್ಗೆ ಸೊಪ್ಪು ವಾತಂಗಿ ಸೊಪ್ಪು ಒಂದ್ ಎಲಗಲ್ ಸೊಪ್ಪು ವೆರೈಟಿ ಆಫ್ ತಂಬಳಿ ಇಪ್ಪುದು ದಿನ ಮನೆಯಲ್ಲಿ. ಅದರಂತ ರುಚಿ ಇನ್ನೊಂದಿಲ್ಲೇ ಬೇರೆ ಬರ್ಗರ್ಸ್ ಪಿಜ್ಜಾದಲ್ಲಿ. ಓಹೋ, ಹವ್ಯಕರ ಅಡುಗೆ ಕೇಳಿದರೆ ಬಾಯಲ್ಲಿ ನೀರು ಬರುವುದು. ಹವ್ಯಕರ ಅಡುಗೆ ಕೇಳಿದರೆ ಮಾಡಿದರೆ ಕಣ್ಣಲ್ಲಿ ನೀರು ಬರೋದು. ಹವ್ಯಕರ ಅಡಿಗೆ ಬಾಯಲ್ಲಂತೂ ರುಚಿ ತರುವುದು. ಹವ್ಯಕರ ಅಡಿಗೆ ನಮ್ಮ ದೇಶಕ್ಕೆ ವೆರೈಟಿ ಆಫ್ ಫುಡ್ಗಿಂತಲೂ ಭಾರಿ ಚೋಲೋದು. ಅಪ್ಪೆ ಹುಳಿ ಮಜ್ಜಿಗೆ ತಂಬಳಿ ಅನ್ನ ತೇಳಿ ಒಂದೊಗ್ಗರಣೆ ಹಾಕಿದರೆ ಮುಗಿತು ಒಂದಿನದ ಅಡುಗೆ.
ಅತಿಥಿ ದೇವೋ ಭವ ಎಂದು ಅತಿಥಿ ಸತ್ಕಾರ ಮಾಡುವರು. ಹವ್ಯಕರ ಬದುಕೆ ಒಂದು ಜೀವನ ಶೈಲಿ ಅದ್ಭುತವು.